Hi guys, welcome back to my channel. Elru hegidira naan chennagidini neevu elru chennagidira anta ankonidini and today's video is about Prani Pet Sanctuary. So ನಾನು ನನ್ನ ಮಗಳು ಫ್ರೆಂಡ್ಸ್ ಹಾಗೂ ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಈ ಒಂದು ಪೆಟ್ ಸ್ಯಾಂಚುರಿಗೆ ಹೋಗಿದ್ವಿ. ಇದು ಬ್ಯಾಂಗ್ಳೂರ್ ಕನಕಪುರ ರೋಡ್ ಅಲ್ಲಿದೆ. ಸೋಮನಹಳ್ಳಿ ಅಂತ ಒಂದು ವಿಲೇಜ್ ಬರುತ್ತೆ. ಸೊ ನಿಯರ್ ಬೈ ದ್ಯಾಟ್ ಈ ಪ್ರಾಣಿ ಪೆಟ್ ಸ್ಯಾಂಚುರಿ ಇರೋದು. ಇಲ್ಲಿ ಏನು ಅಂದ್ರೆ ನಾರ್ಮಲ್ ಝೂ ತರ ಅಲ್ಲ, ಎಲ್ಲಾ ತರದ ಆನಿಮಲ್ಸ್ ಅರೌಂಡ್ 700+ ರೆಸ್ಕ್ಯೂಡ್ ಆನಿಮಲ್ಸ್ ನ ತಗೊಂಬಂದು ಆಲ್ಸೋ 40+ ಸ್ಪೀಶೀಸ್ ಆಫ್ ಬರ್ಡ್ಸ್ ಇದೆ. ಈ ಎಲ್ಲಾದ್ರ ಜೊತೆಗೆ ನಿಮ್ಮ ಮಕ್ಕಳನ್ನ ಇಂಟ್ರಾಕ್ಟ್ ಮಾಡೋದಕ್ಕೆ ಅಲ್ಲಿ ಬಿಡ್ತಾರೆ. ಮತ್ತೆ ಏನು ಅಂದ್ರೆ ಜಸ್ಟ್ ಇಂಟ್ರಾಕ್ಷನ್ ಅಲ್ಲ, ಇವನ್ ಯೋರ್ ಕಿಡ್ಸ್ ಕ್ಯಾನ್ ಟಚ್ ದ ಆನಿಮಲ್ಸ್. ನೀವು ಕೂಡ ಆನಿಮಲ್ಸ್ ನ ಟಚ್ ಮಾಡ್ಬೋದು. ಸೊ ತುಂಬಾನೇ ಎಫೆಕ್ಟಿವ್ ಹಾಗೂ ಏನು ಆನಿಮಲ್ ಲವರ್ಸ್ಗೆ ತುಂಬಾ ಇಷ್ಟ ಆಗುವಂತಹ ಪ್ಲೇಸ್ ಅಂತ ಹೇಳ್ಬೋದು. ಇದು ಎಜುಕೇಶನಲ್ ಟ್ರಿಪ್. ಇದು ಒಂದು ಸ್ಲಾಟ್ ನ ನೀವು ಬುಕ್ ಮಾಡಿದ್ರೆ ಅರೌಂಡ್ 1.5 hour ಅವ್ರು ನಿಮಗೆ ಎಜುಕೇಶನಲ್ ಟೂರ್ ನ ಕೊಡ್ತಾರೆ. ಪೂರ್ತಿ ಏನೇನಿದೆ ಆನಿಮಲ್ಸ್ ಅದ್ರ ಬಗ್ಗೆ ಅಂಡ್ ಅದು ಹರ್ಬಿವೋರಸ, ಕಾರ್ನಿವೋರಸ, ಆಮ್ನಿವೋರಸ ಈ ತರ ಎಲ್ಲಾದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ನಿಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಸೊ ಇದ್ರದ್ದು ಎಂಟ್ರೆನ್ಸ್ ಫೀಸ್ ಬಂದ್ಬಿಟ್ಟು 400 rupees. 3 years ಪ್ಲಸ್ ಯಾರಿದ್ರು ಪರ್ ಹೆಡ್ 400 rupees ಇರುತ್ತೆ. ಹಾಗೂ ಒಳಗೆ ನಿಮ್ಗೆ ಊಟ, ವಾಟರ್ ಏನೂ ಸಿಗಲ್ಲ. ಜಸ್ಟ್ ವಾಟರ್ ಒಂದು ಸಿಗ್ಬಹುದು ಅಷ್ಟೇ, ಅಲ್ಲಲ್ಲಿ ಫಿಲ್ಟರ್ಸ್ ಇಟ್ಟಿದ್ದಾರೆ. ಸೊ ಹೋಗ್ಬೇಕಾದ್ರೆ ನೀವು ನಿಮ್ದು ಓನ್ ಲಂಚ್ ಆರ್ ಬ್ರೇಕ್ಫಾಸ್ಟ್ ನ ಕ್ಯಾರಿ ಮಾಡಿ. ಅಂಡ್ ಮಾರ್ನಿಂಗ್ 9 ಇಂದ ಈವ್ನಿಂಗ್ 5 o'clock ತನಕ ಇದಿರುತ್ತೆ. ಅದರಲ್ಲಿ 4 ಸೆಷನ್ಸ್ ಇರುತ್ತೆ. ಸೊ ನೀವು ಬುಕ್ ಮಾಡ್ಬೇಕಂದ್ರೆ ಪ್ರೀ ಬುಕಿಂಗ್ಸ್ ಮಾಡಬೇಕು, ಆನ್ಲೈನ್ ಬುಕಿಂಗ್ಸ್ ಮಾಡಬೇಕು. ಅವ್ರ ವೆಬ್ಸೈಟಿಗೆ ಹೋಗಿ ಆರಾಮಾಗಿ ಬುಕ್ ಮಾಡ್ಬೋದು ನೀವು, ಅವ್ರಿಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಸೊ ಇದು ಪ್ರಾಣಿ ಬಗ್ಗೆ ಇನ್ಫಾರ್ಮೇಶನ್. ಸೊ ಬನ್ನಿ, ನಮ್ದು ಜರ್ನಿ ಹೆಂಗಿತ್ತು ನೋಡಿ. ಯಾವ್ಯಾವ ಆನಿಮಲ್ಸ್ ನಾನು ಮಿಂಚು ನೋಡಿದ್ವಿ, ಯಾವ್ಯಾವ ಆನಿಮಲ್ಸ್ ಜೊತೆಗೆ ಇಂಟರಾಕ್ಟ್ ಮಾಡಿದ್ವಿ, ಟಚ್ ಮಾಡಿದ್ವಿ, ಇದೆಲ್ಲ ತೋರಿಸ್ತೀನಿ. ಹೋಪ್ ಯು ವಿಲ್ ಲೈಕ್ ದಿಸ್ ವಿಡಿಯೋ. ಎಂಡ್ ತನಕ ವಾಚ್ ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾರೋ ಯೋಚನೆ ಮಾಡ್ತಿದ್ದೀನಿ. ಇದು ಯಾನ್ ಪೇಷನ್ಸ್ ಬಗ್ಗೆ ಮಾತಾಡ್ತಾರೆ. ಕೊಡು ಮಿಂಚು, ಹತ್ತಿರದಿಂದ ಕೊಡು. ಫಸ್ಟ್ ಇಂಟ್ರಾಕ್ಷನ್ ವಾಸ್ ವಿತ್ ಹಾರ್ಸಸ್ ಅಂಡ್ ಪೋನೀಸ್. ಸೊ ಇದು ಏನು ತಿನ್ನತ್ತೆ, ಎಷ್ಟು ತಿನ್ನುತ್ತೆ, ಎಷ್ಟು kg ತಿನ್ನುತ್ತೆ, ಇದು ಎಷ್ಟು kg ವೇ ಮಾಡುತ್ತೆ ಅಂತ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಹೇಳಿದ್ರು. ಹಾಗೂ ಫೀಮೇಲ್ ಯಾವುದು, ಮೇಲ್ ಯಾವುದು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ಆ್ಯಂಡ್ ದೆನ್ ನಾವು ನೋಡಿದ್ದು ಟರ್ಟಲ್ಸ್ ಹಾಗೂ ಟಾರ್ಟಾಯ್ಸ್ಗಳನ್ನ, ಅದ್ರ ಡಿಫ್ರೆನ್ಸ್ನ ಹೇಳಿದ್ರು. No pressing on it, okay? The animal will get hurt. Softly. Yeah. Go inside. Good boy. Come inside. Excuse me, ma'am. ಡಿಫ್ರೆಂಟ್ ಬ್ರೀಡ್ ಹಾಗೂ ಸ್ಪೀಶೀಸ್ನ ಕುರಿಗಳು ಮತ್ತು ಮೇಕೆಗಳನ್ನ ಒಂದು ಕಡೆ ಹಾಕಿದ್ರು. ಆಟ್ ಫಸ್ಟ್ ಆಟಾಡಿದ್ರು ಚೆನ್ನಾಗೆ. ಬರ್ತಾ ಅದು ಯಾವಾಗ ಅಟ್ಟಿಸ್ಕೊಂಬರಕ್ಕೆ ಸ್ಟಾರ್ಟ್ ಆಯಿತು, ಫುಲ್ ಗಾಬರಿಯಾಗಿ ಆಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಟ್ ವಾಸ್ ವೆರಿ ಫನಿ ಟು ಸಿ. ಶಿ ಆಲ್ವೇಸ್ ವಾಂಟೆಡ್ ಟು ಪೆಟ್ ಅ ರ್ಯಾಬಿಟ್. ಸೊ ಇಲ್ಲಿ ಅವಳ ಕನಸು ನನ್ಸಾಯಿತು, ಮನೇಲಿ ತರೋಣ ಅಂತ ಹೇಳ್ತಾಳೆ. ಬಟ್ ಇಟ್ಸ್ ಟೂ ಸ್ಮೆಲ್ಲಿ, ಹಾಗಾಗಿ ನಾವು ತಂದಿಲ್ಲ. ಐ ಹೇಟ್ ರೆಪ್ಟೈಲ್ಸ್ ಆ್ಯಂಡ್ ಶಿ ಲವ್ಸ್ ರೆಪ್ಟೈಲ್ಸ್. ಸ್ನೇಕ್ನ ಎಷ್ಟು ಆರಾಮಾಗಿ ಮುಟ್ತಾ ಇದ್ದಾಳೆ. ಕಂಪೇರ್ಡ್ ಟು ಆಲ್ ಆನಿಮಲ್ಸ್, ಮಕ್ಕಳು ತುಂಬ ಎಂಜಾಯ್ ಮಾಡಿದ್ದಿಲ್ಲ ಅನ್ಸುತ್ತೆ. ಕತ್ತೆಗಳಿಗೆ ಫೀಡ್ ಮಾಡ್ಕೊತ ಅವೆಷ್ಟು ತಿನ್ಸಿದ್ರು ತಿಂತಾನೇ ಇದ್ವು. ಆ್ಯಂಡ್ ಇವರು ಮಜಾ ಮಾಡ್ತಾನೇ ಇದ್ರು. ಸೊ ಇಲ್ಲಿ 3 ರಿಂದ 4 ಕತ್ತೆಗಳಿತ್ತು. We can also pet few birds here. ತುಂಬಾ parrots, love birds ಎಲ್ಲ ಇದೆ. ಸೊ ಕೇಜ್ ಒಳಗೆ ನಮ್ಮನ್ನ ಬಿಡ್ತಾರೆ, ನಾವು ಅಲ್ಲಿ ಹೋಗಿ ಅದನ್ನ ಪೆಟ್ ಮಾಡ್ಬೋದು. ಅದು ನಮ್ಮ ತಲೆ ಮೇಲೆ, ಕೈ ಮೇಲೆ ಫುಡ್ ಎಲ್ಲಿರುತ್ತೆ ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ನಾವು ಸ್ವಲ್ಪ ಶಾಂತವಾಗಿ ತಣ್ಣಗೆ ಕೂರ್ಬೇಕಷ್ಟೇ, ಅವಾಗ ನಮ್ಮ ಹತ್ರ ಬರುತ್ತೆ.
ಎಮೂಸ್ ಅಂದ್ರೆ ಒಬ್ವಿಯಸ್ಲಿ ಎಲ್ಲರಿಗೂ ಹೆದರಿಕೆ ಇರುತ್ತೆ. ಇದು ಅಷ್ಟೇ, ನೋಡಕ್ಕೆ ಯಾವಾಗ ಹಿಂತಿರುಗಿ ಓಡ್ ಬರ್ತೋ ಗೊತ್ತಿಲ್ಲ, ಹಂಗ ಆಡ್ತಾ ಇರುತ್ತೆ. ಆಲ್ಸೋ ದೇ ವರ್ ವೆರಿ ಸ್ಮೆಲ್ಲಿ, ಮತ್ತೆ ತುಂಬಾ ರಫ್ ಇತ್ತು, ಗಲೀಜ್ ಇತ್ತು. ಇವರು 30 ಮಿನಿಟ್ಸಿಗೆ ಒಂದ್ಸತಿ ವಾಟರ್ ಸ್ಪ್ರೇ ಮಾಡ್ತಾ ಇದ್ರು, ಬಟ್ ಸ್ಟಿಲ್ ಇಲ್ಲಿ ತುಂಬಾನೇ ಸ್ಮೆಲ್ ಇತ್ತು. ಡ್ಯಾನ್ಸ್ ಮಾಡ್ತಿದೆಯಲ್ಲ ಮಿಂಚೋದು. ಮೈಸ್, ರ್ಯಾಟ್ಸ್, ಹ್ಯಾಮ್ಸ್ಟರ್ಸ್, ಈ ಥರದ ಪುಟ್ಟ ಪ್ರಾಣಿಗಳನ್ನ ಇಟ್ಕೊಳಕ್ಕೆ ಅಂತ ಇಲ್ಲಿ ಕೊಡ್ತಾ ಇದ್ರು. ಮಕ್ಕಳು ತುಂಬಾನೇ ಎಂಜಾಯ್ ಮಾಡಿದ್ರು. ಈವನ್ ಅಡಲ್ಟ್ಸ್ ಎಂಜಾಯ್ಡ್ ದ ಮೋಸ್ಟ್. ಈ ಥರ ಲೈನ್ಸ್ ಮಾಡಿ ಕೂರಿಸಿ ಒಬ್ರೊಬ್ರಿಗೆ ಕೊಡ್ತಾರೆ. ದೇ ವರ್ ವೆರಿ ಸಾಫ್ಟ್ ಹಾಗೂ ತುಂಬಾನೇ ಕ್ಯೂಟ್ ಅನಿಸ್ತಾ ಇತ್ತು, ಸ್ಮಾಲ್ ಅನಿಮಲ್ಸ್. ಸೊ ಇದಾದ್ಮೇಲೆ ನಾವು ನೋಡಕ್ ಹೋದ್ವಿ ಇಗುವಾನನ. You like it? You want to take it home? Tell us, yeah. ಮುಟ್ಟು. ನೋಡೋದಕ್ಕೆ ಎಷ್ಟು ಭಯಾನಕವಾಗಿದೆ, ಸಖತ್ ಡೇಂಜರಸ್ ಅಂತ ಅನ್ಸುತ್ತೆ. ಬಟ್ ಇಟ್ಸ್ ಅ ಹರ್ಬಿವೋರಸ್, ಸಸ್ಯಾಹಾರಿ. ಆ್ಯಂಡ್ ಇದ್ರ ಫೇವ್ರೇಟ್ ಫುಡ್ ಬಂದ್ಬಿಟ್ಟು ಹೈಬಿಸ್ಕಸ್ ಫ್ಲವರ್ ಅಂತ, ದಾಸವಾಳದ ಫ್ಲವರ್ ಅಂತೆ. ನೋಡಿ ಕ್ರಿಯೇಚರ್ಸ್ ನೋಡೋಕೆ ಹೆಂಗಿರುತ್ತೆ, ಬಟ್ ಅವೆಷ್ಟು ಸಾಫ್ಟ್ ಅಂತ. ಸೊ ಇದು ನಮ್ಮ ಪ್ರಾಣಿ ಪೆಟ್ ಲೈಫ್ ಸ್ಯಾಂಚುರಿಯಲ್ಲಿ ಸ್ಪೆಂಡ್ ಮಾಡಿದಂಥ ಟೈಮ್ ತುಂಬಾ ಚೆನ್ನಾಗಿದೆ. ಹಾಫ್ ಅ ಡೇ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ನಿಯರ್ ಬೈ ಒಳ್ಳೊಳ್ಳೆ ಹೋಟೆಲ್ಸ್ ಇದೆ, ನೀವು ಅಲ್ಲೇ ಊಟ ಮಾಡಿ ಬೇಕಿದ್ರೆ ಹೋಗ್ಬೋದು, ಆರ್ ಮುಗಿಸ್ಕೊಂಡು ಊಟ ಮಾಡ್ಬೋದು, ಆರ್ ಸ್ನ್ಯಾಕ್ಸ್ ಟೈಮಿಗೆ ಹೋಗ್ಬೋದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಪ್ ಯು ಆಲ್ ಲೈಕ್ಡ್ ಇಟ್. ಇಷ್ಟ ಆದಲ್ಲಿ ನೀವು ಕೂಡ ಪ್ರಾಣಿ ಪೆಟ್ ಲೈಫ್ ಸೆಂಚುರಿಗೆ ಹೋಗಿ. ಏನಾದ್ರು ಡೌಟ್ಸ್ ಇದ್ರೆ ನನಗೆ ಕಾಮೆಂಟ್ಸಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಹೊಸ ವಿಡಿಯೋಗೆ ಬರ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.